ಹೋದ್ಸಲ ನಮ್ಮನ್ನು ಹೇಳಿದ್ರು ಬಿಜೆಪಿ ಬಿ ಟೀಮ್ ಇಲ್ಲಿ ಮುನಿಸ್ವಾಮಿ ಗೆಲ್ಲಿಸಿದ್ದಾರು ಅದಕ್ಕೆ ನಾನು ಮುನಿಯಪ್ಪ ಹೇಳಿದೆ ಏನ್ ಚೇಸ್ತುನಾರ ಅನ್ನ ಅಕ್ಕಡ ವಚ್ಚೇಸಿ ಕಿಡಕಿ ಅಕ್ಕಡ ಮಾಡಲೇದು ದಲಿತ ವಿರೋಧಿಗಳು ನಾನು ಒಬ್ಬನೇ ಬಂದಿದ್ದು ಮುನಿಯಪ್ಪನ ಪರವಾಗ ಅವಾಗ ಇವ್ರು ಯಾರು ಕಾಂಗ್ರೆಸ್ನವ್ರು ಬಂದಿರಲಿಲ್ಲ ಕಾರಣ ಮುನಿಯಪ್ಪ ದಲಿತ ಲೆಫ್ಟ್ ಹ್ಯಾಂಡ್ ಅವನು ಅವನಿಗೆ ಕೈ ಬಿಡಬಾರದು ಅಂತ ಹೇಳಿ ನಾನು ಪ್ರವಾಸ ಮಾಡಿದೆ ಇವರೆಲ್ಲ ನನ್ನ ಮೇಲೆ ಸಿಟ್ಟು ರಮೇಶ್ ಕುಮಾರ್ ಅವರು ನಾಳೆ ಸ್ವಾಮಿ ನೀವೆಲ್ಲಾದರೂ ಒಂದು ಕಡೆ ನಿಂತ್ಕೊಳ್ಳಿ ಅಲ್ಲೂ ಇಲ್ಲೂ ಇಲ್ಲೂ ಅಲ್ಲೂ ಒಂದು ಕತೆ ಹೇಳಿ ನಾನು ಮಾತು ಮುಗಿಸ್ತೇನೆ ಒಂದು ರಾಜರ ಸಭೆಯಲ್ಲಿ ಇಬ್ಬರಿದ್ರು ಒಬ್ಬರು ಪಂಡಿತರು ಇನ್ನೊಬ್ಬರು ನಪಸಪ್ಪು ನಪುಂಸಕ ಆ ನಪುಂಸಕ ಹೇಳೋನು ಏನು ಸರ್ ನೀವು ಯಾವತ್ತು ನೋಡಿದ್ರು ಆ ಪಂಡಿತರಿಗೆ ಮರ್ಯಾದೆ ಕೊಡ್ತೀರಿ ನನಗೆ ಮರ್ಯಾದೆ ಕೊಡಲ್ಲ ಅಂತ ಅವ್ರು ರಾಜರು ಹೇಳಿದ್ರು ಇಲ್ಲ ಕಣೋ ಪಂಡಿತರು ಭಾರಿ ಬುದ್ಧಿವಂತರು ಅಂದಮೇಲೆ ಒಂದು ಕೆಲಸ ಮಾಡಿ ನಾನು ಮೂರು ಪ್ರಶ್ನೆ ಕೇಳ್ತೀನಿ ಉತ್ತರ ಕೊಡು ಈ ದೇಶದಲ್ಲಿ ಜಗತ್ತಿನಲ್ಲಿ ಆಕಾಶದ ಮೇಲೆ ನಕ್ಷತ್ರಗಳು ಎಷ್ಟು ಎರಡನೇ ಪ್ರಶ್ನೆ ಈ ಭೂಮಿಯಲ್ಲಿ ಸೆಂಟ್ರ್ ಜಾಗ ಯಾವುದು ಮೂರನೇ ಪ್ರಶ್ನೆ ಈ ಜಗತ್ತಲ್ಲಿ ಗಂಡಸರು ಎಷ್ಟು ಹೆಂಗಸರು ಎಷ್ಟು ಇದು ಕೇಳಿದ ತಕ್ಷಣ ಪಂಡಿತರು ಗಾಬರಿ ಆಗ್ಬಿಟ್ರು ಅವರೇನು ಮಾಡಿದ್ರು ಮನೇಲಿ ಮಲಗಿಬಿಟ್ರು ಅವ್ರ ಮನೇಲಿ ಇರ್ತಕ್ಕಂಥ ವಾಷರ್ ಮೇನ್ ಬಂದ ಕತ್ತೆ ತಗೊಂಡು ಕೋಲ್ ತಗೊಂಡು ಏನಾಯ್ತು ಪಂಡಿತರೇ ಅಂತ ಇಲ್ಲ ಕಣೆ ಅವ್ರ ನಪುಂಸಕ ಈ ಥರ ಪ್ರಶ್ನೆ ಕೇಳ್ಬಿಟ್ಟಿದ್ದಾನೆ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ ಅಂತ ಅದೇನಾಯ್ತು ನಾ ಕೊಡ್ತೀನಿ ನಡೀರಿ ಅಂದ ರಾಜರಿಗೆ ಹೇಳಿದ್ರು ಪಂಡಿತರು ನಮ್ಮ ವಾಷರ್ ಮೇನ್ ಬಂದಿದ್ದಾನೆ ಕತ್ತೆ ತಗೊಂಡು ಅವನು ಉತ್ತರ ಕೊಡ್ತಾನೆ ಫಸ್ಟ್ ಪ್ರಶ್ನೆ ಕೇಳ್ದ ನಪುಂಸಕ ಈ ಜಗತ್ತಿನಲ್ಲಿ ನಕ್ಷತ್ರಗಳು ಎಷ್ಟಿದ್ದಾವೆ ಇವನು ವಾಷರ್ ಮೇಲೆ ನೆಗೆದ ಫಟ್ ಅಂತ ಕತ್ತೆ ಮೇಲೆ ಹೊಡೆದ ನನ್ನ ಕತ್ತೆ ಕೂದಲು ಎಷ್ಟಿದಾವೋ ಅಷ್ಟು ನಕ್ಷತ್ರ ಇದೆ ಅನುಮಾನ ಇದ್ರೆ ಎಣಿಸ್ಕೊಂಡು ಬಾ ಅಂದ ಎರಡನೇ ಪ್ರಶ್ನೆ ಈ ಜಗತ್ತಿನಲ್ಲಿ ಸೆಂಟ್ರ್ ಜಾಗ ಯಾವುದು ಇವನು ಹಿಂಗ್ ತಿರುಗಿ ಕೋಲ್ ಹೊಡೆದ ಜಗತ್ತಿಗೆ ಸೆಂಟ್ರ್ ಜಾಗ ಇದೆ ಅನುಮಾನ ಇದ್ರೆ ಅಳತೆ ಮಾಡ್ಕೊಂಡು ಬಾ ಅಂದ ಅವನಿಗೆ ಗೊತ್ತಾಗ್ಬಿಡ್ತು ಇವನು ಬುದ್ಧಿವಂತ ಅಂತ ಗಂಡಸರು ಎಷ್ಟು ಹೆಂಗಸರು ಎಷ್ಟು ಅಂದ ಇವನು ಹಿಂಗೆ ತಿರುಗಿ ನೋಡ್ದ ಕೋಲ್ ತಗೊಂಡ ನಪುಂಸಕನೇ ಹೊಡೆಯಕ್ಕೆ ಶುರು ಮಾಡಿಬಿಟ್ಟ ಯಾಕೆ ಹೊಡಿತೀನಿ ಅಂದ್ರೆ ಇಲ್ಲ ಸ್ವಾಮಿ ಫಸ್ಟ್ ನಾನು ಗಂಡಸರಿಗೆ ಎಣಿಸ್ದೆ ಒಂದು ಜಾಸ್ತಿ ಬಂತು ಆಮೇಲೆ ಮತ್ತೆ ಹೆಂಗಸರಿಗೆ ಎಣಿಸ್ದೆ ಒಂದು ಕಡಿಮೆ ಬಿತ್ತು ಮತ್ತೆ ಎಣಿಸ್ದಾಗ ಜಾಸ್ತಿ ಕಡಿಮೆ ಇದು ಯಾಕೆ ಹೆಚ್ಚು ಕಡಿಮೆ ಆಗ್ತಾ ಇದೆ ಅಂತ ನೋಡಿದ್ರೆ ಗಂಡಸರಿಗೆ ಎಣಿಸ್ದಾಗ ಈ ನಪುಂಸಕ ಅಲ್ಲೋಗಿ ನಿಂತ್ಕೋತಾನೆ ಹೆಂಗಸರಿಗೆ ನೋಡಿಸ್ದಾಗ ಇಲ್ಲಿ ಬಂದು ನಿಂತ್ಕೋತಾನೆ ಹಾಗೆ ನಿಮ್ ರಮೇಶ್ ಕುಮಾರು ಕಾಂಗ್ರೆಸ್ ಬಂದ್ರೆ ಅಲ್ಲಿ ನಿಂತ್ಕೋತಾರೆ ಬಿಜೆಪಿ ಬಂದ್ರೆ ಇಲ್ಲಿ ನಿಂತ್ಕೋತಾರೆ ಅಕ್ಕಡ ವಾಡೆ ಇಕ್ಕಡ ವೀಡೆ ನಾ ಅನ್ನ ನೀವು ಎಕ್ಕಡ ಉಂಡಾರ ಆದ್ರಿಂದ ನಮಗೆ ಮತ್ತೆ ಸಭೆ ಇದೆ ಉಪವಾಸ ಇದ್ದೀನಿ ಎಲೆಕ್ಷನ್ ಟೈಮಲ್ಲಿ ಬರ್ತೀನಿ ಜೋಳಿಗೆ ಹಾಕೊಂಡು ಹೊಂಟಿದ್ದೀವಿ ನಾವು ಮ್ಯಾಂಗೋ ಮಂಡಿದು ಇವ್ರು ಹೇಳಿದ್ರು ಬೆಳೆಯೋ ರೈತರು ರೈತರು ನೀವಿದ್ದೀರಿ ಬೆಳೆಯೋ ರೈತರು ರೆಡ್ಡಿಗಾರ ಮೇಲೆ ಉನ್ನಾರು ಸಾಹೇಬ್ ವಾಳಕ್ಕೆ ಏಮಿ ಭಯಂ ಲೇದು ನೀವು ಉನ್ನಡಕ ಮೀರುನ್ನಾರು ಮೀರು ಚೂಸ್ಕೊತುನ್ನಾರು ನಮ್ಗ್ಯಾವ ಭಯವಿಲ್ಲ ನಮ್ಮ ನಾಮ ಕ್ಷೇಮ ನಿಮ್ಮದಯ್ಯ ನಮ್ಮ ಮಾನಾಪಮಾನ ನಿಮ್ಮದಯ್ಯ ನಮ್ಮ ಹಾನಿ ವೃದ್ಧಿ ನಿಮ್ಮದಯ್ಯ ಸರ್ವಸ್ವವೋ ನಿಮ್ಮ ಪಾದಕ್ಕೆ ಸಮರ್ಪಣೆ ಮಾಡಿದ್ದೇನೆ ನನ್ನ ಜೀವನದಲ್ಲಿ ನನಗೆ ಮಂತ್ರಿ ಆಗ್ಬೇಕು ಆಸೆ ಇಲ್ಲ ನನಗಿರೋ ಒಂದೇ ಆಸೆ ಹಿಂದೂ ಮುಸಲ್ಮಾನರು ಒಂದು ತಾಯಿಯ ಮಕ್ಕಳಂತೆ ಬಾಳಬೇಕು ಅದನ್ನ ನೋಡಬೇಕು ಹುಬ್ಬಳ್ಳಿ ಈದ್ಗಾ ಮೈದಾನ 95ನೇ ಇಸ್ವಿಯಲ್ಲಿ ಉರಿತಾ ಇತ್ತು ಅಂಜುಮನ್ ಇಸ್ಲಾಂ
काले पुट्टेवर कई जनवरी इपत्तारु ईस्वी तारीख के नाई भारत मात बावटवन्ना अंदु नारे तकबीर अल्लाहु अकबर जय नम पार्वती पते हर हर महादेव आवत्तु ना बावट आरिसिदिवि इवत्तुवरेगू अल्ली गलाटे इल्ल ನನ್ನ ಕೆಲಸ ಸಮಾಜಗಳನ್ನು ಸೇರಿಸೋದೇ ಹೊರತು ಸಮಾಜಗಳನ್ನು ಮುರಿಯೋದಲ್ಲ ಅದಕ್ಕೆ ನನಗೆ ಯಾರು ಹೇಳಿದ್ರು ಅಲ್ಪಸಂಖ್ಯಾತರ ಮುಖಂಡರು ಅಂತ ಅಲ್ಲ ಸಮಗ್ರ 6.5 ಕೋಟಿ ಜನರ ಸೇವಕ ನಾನು ನಾಯಕ ಅಲ್ಲ ನನಗೆ ಜಾತಿ ಇಲ್ಲ ಹಿಂದೂ ಬರಲಿ ಮುಸ್ಲಿಮಾನ ಬರಲಿ ಅವನು ನಮ್ಮವನು ಅವನು ನಮ್ಮವನು ಈ ಭಾವನೆ ಇಟ್ಕೊಂಡು ನಾವು ಬೆಳಕಣ್ಣ ಬಂದಿದ್ದೇವೆ ಆದ್ರಿಂದ ಹೆಚ್ಚು ಮಾತನಾಡಲಾರದೆ तम कई मुगत वेंकट शिवा रेड्डि अयो 40 वर्षद स्नेह सल मत पुना आता एम एल बर श्रीनिवासपुर दौड़ शक्ति कुमारण्डर जय हिंद जय कर्नाटक।